ಅಪ್ಪ ಅಪ್ಪ. ಓಹೋ, ಬಾ ಮೈಲಾರಿ. ನಿಮ್ಮಪ್ಪನವರು ಇನ್ನೂ ಮನೆಗೆ ಬಂದಿಲ್ಲ. ಹೊಲದಲ್ಲಿ ಬಿಟ್ಟು ಬಾಯಾರಿ ಬಂದಿರಬೇಕು. ಕುಡಿಯಲು ತಣ್ಣೀರು ಕೊಡಲೇ? ಹಾ, ಬೇಡಮ್ಮ. ಬಿಸಿಲು ಗಾಳಿಗೆ ಬೆಂದು ಬೆಂಡಾಗಿ ಬಂದರೂ ನನಗೆ ಬಾಯಾರಿಕೆಯಾಗಿಲ್ಲ. ನಾನು ಎತ್ತುಗಳ ಮೈ ತೊಳೆದು ಬೋರಿನ ಹೊಲಕ್ಕ ನೀರು ಹಾಸಕ್ಕೆ ಹೋಗ್ಬೇಕು. ನಾನು ಬರ್ತೀನಿ. ಅಪ್ಪ ಇರುತ್ತಿದ್ರೆ ಏನಾಯ್ತು? ನಾನಿಲ್ಲವೇ? ನನಗೆ ಹೇಳಿ. ನಿಮ್ಮಪ್ಪನವರು ಬಂದ ನಂತರ ಎಲ್ಲ ವಿಷಯನ ನಾನು ಹೇಳ್ತೀನಿ. ಹಾ, ಬಾ ಮೈಲಾರಿ. ಮಡದಿ ಇಲ್ಲದವರ ಮನಸ್ಸು ಮಂಗನಂತೆ ಕುಣಿತಾ ಇರುತ್ತೆ. ಮಡದಿ ಇರುತ್ತಿದ್ರೆ ಏನಾಯ್ತು? ಆ ಸ್ಥಾನದಲ್ಲಿ ನಾನಿಂತು ನಿಮಗೆ ಸ್ನಾನಕ್ಕೆ ನೀರು ಕಾಯಿಸಿಡ್ತೀನಿ. ನನ್ನ ಕೈಯಾರೆ ತಾವು ಸ್ನಾನ ಮಾಡಿ ಮೈ ಹಗುರಾಗಿಸ್ಕೊಂಡು ಹೋಗಬಹುದಲ್ವೇ? ಛೇ ಛೇ, ಬೇಡಮ್ಮ. ಅಂತಹ ಚಿಂತೆ ನೀವೇಕೆ ಮಾಡುತ್ತಿರುವಿರಿ? ಎಂದು ನನ್ನ ಹೆತ್ತ ತಾಯಿ ಸತ್ತು ಹೋದಳು ಅಂದಿನಿಂದ ನನಗೆ ಸ್ನಾನ ಭೋಜನಾದಿಗಳ ಪರಿವೇ ಹಾರಿ ಹೋಗಿದೆ. ಅಪ್ಪನಿಗೆ ಹೇಳಿಬಿಡಿ, ನಾನು ಬರುತ್ತೇನೆ. ನಿಲ್ಲಿ. ಮಾವನಾದ ಮೇಲೆ ನಿಮಗೆ ನನ್ನ ಮಾತಿನ ಅರ್ಥ ತಿಳಿತಾ ಇಲ್ಲವೇ? ಈ ಅರ್ಥ ತಿಳಿಯದೆ ವ್ಯರ್ಥ ನಿಮ್ಮ ಜೀವನನ ಕೊರಗಿಸಿಕೊಂಡು ನೀವು ಹಾಳಾಗಬೇಡಿ. ನಾಗವೇಣಿ, ನೀನು ನನ್ನ ತಮ್ಮನ ಮಡದಿಯಾಗಿ ಈ ಮನೆಯ ಮಹಾಲಕ್ಷ್ಮಿ ಪಟ್ಟಕ್ಕೇರಿದವಳು. ಯಾಕೋ ನಿನ್ನ ಮಾತಿನ ದಾಟಿ ಬದಲಾಗುತ್ತಿದೆ. ಅದನ್ನು ಸರಿಯಾಗಿ ತಿದ್ದುಕೊಂಡು ಮಾತನಾಡು. ಮಡದಿ ಇಲ್ಲದವನ ಮನಸ್ಸನ್ನ ನಾನು ಅರ್ಥ ಮಾಡಿಕೊಂಡು ನಡೆದ್ರೆ ಮನಸ್ಸಿಗೆ ಮಂಜು ಕವಿದಂತೆ ನೀವು ಮಾತನಾಡ್ತಾ ಇದ್ದೀರಾ? ಅದೆಲ್ಲ ಗೂಢಾರ್ಥವನ್ನ ಕೈ ಬಿಟ್ಟು ಅರ್ಥಪೂರ್ಣವಾಗಿ ಹೇಳುವೆ, ಕೇಳಿರಲಿ. ನಾಡೊಬ್ಳು ಕೋಟ್ಯಾಧೀಶನ ತಂಗಿ, ಅತಿಯಾದ ರೂಪ ಲಾವಣ್ಯ ತುಂಬಿರುವ ಪ್ರಾಯದ ಹೆಣ್ಣು. ನೀನೀಗ ಮನಸ್ಸು ಮಾಡಿದ್ರೆ ಸುಖವಾಗಿ ಇದನ್ನ ಉಂಡು ಭೋಗಿಸಿ ತೃಪ್ತಿ ಪಡೆದುಕೊಳ್ಳಬಹುದು. ನಾಗವೇಣಿ, ನಾನಾರು ನೀನ್ಯಾರು ಎಂಬುದನ್ನು ಮೈ ಮೇಲೆ ಅರಿವಿಟ್ಟುಕೊಂಡು ಮಾತನಾಡು. ಅನ್ನ ಮತ್ತು ಹೇಸಿಗೆಯನ್ನು ಕೂಡಿಸಿ ಕಲಿಸಿ ತಿನ್ನುವ ಹುಚ್ಚ ನಾನಲ್ಲ. ಮೈ ಮೇಲೆ ಎಚ್ಚರವಿಟ್ಟುಕೊಂಡು ಮಾತಾಡೋ. ನಾನು ನಿನ್ನ ಕೆಚ್ಚದೆಯ ಮಾವ. ಇಲ್ಲದಿದ್ದರೆ ನಿನ್ನ ಮೈ ಚಪ್ಪರಿಸಬೇಕಾಗುತ್ತದೆ. ಎಚ್ಚರ. ಅಯ್ಯೋ ಹುಚ್ಚ. ಇನ್ನು ನೀನು ಹಳೆ ಕಾಲದಲ್ಲೇ ಇದ್ದಂತೆ ಕಾಣುತ್ತೆ. ಸತ್ಯವೇ ನನ್ನ ಉಸಿರೆಂದು ಹೆಸರಾದ ಸತ್ಯ ಹರಿಶ್ಚಂದ್ರ ಸುಡುಗಾಡು ಕಾಯ್ದ. ಅವನಂತೆ ಸತ್ಯವೆಂದು ನೀ ಹಠ ಹಿಡಿದ್ರೆ ನೀನು ಸುಡುಗಾಡು ಕಾಯಬೇಕ. ಅದನ್ನ ಮರೆತು ನನ್ನನ್ನ ಬೆರೆತುಕೊಂಡ್ರೆ ನೀನು 2 ಸಾಮ್ರಾಜ್ಯದ ದೊರೆಯಾಗುತ್ತೀಯ. ವಿಚಾರ ಮಾಡು. ನಾಗವೇಣಿ, ಕಾಮದ ಪಿತ್ತ ನೆತ್ತಿಗೆರೆದ ನಿನಗೆ ಲತ್ತೆಯ ಪೆಟ್ಟೆ ಸಾಕ್ಷಿ. ತಮ್ಮನ ಮಡದಿಯನ್ನು ಮೋಹಿಸುವಷ್ಟು ನೀಚ ನಾನೆಲ್ಲ. ದೂರ ಸರಿದು ನಿಲ್ಲಾಚೆಗೆ, ನಿರ್ಲಜ್ಜ ಹೆಣ್ಣೆ. ನೀ ಬಡಿದು ಬುದ್ಧಿ ಕಲಿಸಿದ್ರು ತಪ್ಪೇನೂ ಇಲ್ಲ, ಒಪ್ಕೊಳ್ತೀನಿ. ಆದ್ರೆ ವಿರಹದರು ಎಲ್ಲಿ ಬಳಲಿ ಬೆಂಡಾದ ನಾಡು. ನಿನ್ನ ಶಕ್ತಿ, ಸಾಮರ್ಥ್ಯ, ನಿನ್ನ ರೂಪಕ್ಕೆ ತುಂಬಾ ಬೆರಗಾಗಿ ಮಾರು ಹೋಗಿದ್ದೇನೆ. ಒಂದೇ ಒಂದು ಸಲ ನನ್ನನ್ನ ನಿನ್ನ ತೋಟಕ್ಕೆಯಲ್ಲಿ ಬೆಗೆದಕ್ಕೆ ನನ್ನ ಆಸೆಯನ್ನ ತೃಪ್ತಿಪಡಿಸುವ ಬಾ. ಅಯ್ಯೋ ಶಿವ ಶಿವ. ನಾಗವೇಣಿ, ಅಮ್ಮ ನಾಗವೇಣಿ, ಈ ಸಮಾಜಕ್ಕೆ ವಿರೋಧವಾಗಿ ನಡೆದುಕೊಳ್ಳಬೇಡಮ್ಮ. ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಅಣ್ಣನ ಹೆಂಡತಿ ತಾಯಿಯ ಸಮಾನ, ತಮ್ಮನ ಮಡದಿ ಮಗಳಿಗೆ ಸಮಾನವೆಂದು ಧರ್ಮ ಸಾರಿ ಹೇಳುತ್ತದೆ ಅಮ್ಮ. ಈ ಒಂದು ಆಲೋಚನೆಯನ್ನು ಕೈ ಬಿಡಮ್ಮ. ನಿನಗೆ ಮತ್ತೊಮ್ಮೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನಿಮಗೆ ಬುದ್ಧಿನೇ ಇಲ್ಲ. ಎಷ್ಟೋ ಜನ ತನ್ನತ್ತಿಗೆಯನ್ನೇ ಬಲತ್ಕರಿಸಿ ತಮ್ಮನ ಹೆಂಡತಿಯನ್ನೇ ಮೋಹಿಸಿ ಬದುಕ್ತಾ ಇರೋರ ಎಂದು ನಾನು ನೀನು ಕೂಡ ಕಣ್ಣಾರೆ ನೋಡ್ತಾನೇ ಇದ್ದೀನಿ. ಅಂಥದ್ರಲ್ಲಿ ನಾನು ನಿನ್ನನ್ನ ಪ್ರೀತಿಸಿ ನಿನ್ನ ಮೇಲೆ ಮನಸ್ಸು ಮಾಡಿದ್ದು ತಪ್ಪೇ? ಹೇಳಿ. ಕಾಮದ ಪಿತ್ತ ನೆತ್ತಿಗೇರಿದ ನಿನಗೆ ಲತ್ತೆ ಪಟ್ಟೆ ಸಾಕ್ಷಿಯತ್ತ ಕಾಳುತ್ತೆ. ತಾಳು.
ನಿನ್ನ ಹೇಸಿ ಕೆಲಸವನ್ನ. ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನವನ್ನ ಕಾಪಾಡಿದ್ರಿ. ಇಲ್ಲ ಅಂದಿದ್ರೆ ಇವಳಿಂದ ನನ್ನ ಶೀಲಾಡಿ ಹಾಳಾಗ್ತಿತ್ತು. ನಾಗವೇಣಿ, ಎಲ್ಲ ಮೋಸಗಾರ, ತಮ್ಮನ ಹೆಂಡತಿಯನ್ನು ಮರೆತು ಅವಳನ್ನು ಬಲಾತ್ಕಾರ ಮಾಡಲಿಕ್ಕೆ ಬಂದಿದ್ದೀಯಾ ನಾಲಾಯಕ್? ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಏನ್ ಮಾಡ್ತೀನಿ ನೋಡ್ತಾ ಇರೋ. ಸಾಕು ಮುಗಿಸಪ್ಪ ನೀನು ಕೋಪನ. ನಾನು ನನ್ನ ತಮ್ಮನ ಹೆಂಡತಿ ಬೇಡ ಬೇಡ ಅಂತ ನಾನು ಎಷ್ಟೇ ಬಡಬಡ್ಕೊಂಡ್ರು ನನ್ನ ಶೆರಗ್ ಹಿಡಿದ ಎಳೆದಾಡ್ದನ್ರಿ. ನಾನು ನಿಮ್ಮ ತಮ್ಮನ ಹೆಂಡತಿ, ನಿನಗೆ ಮಗಳ ಸಮಾನ ಇದ್ದಂಗ. ಬೇಡ ಬೇಡ ಅಂತ ಕಾಲಿಗೆ ಬಿದ್ರು ಬರ್ಕಾಲಿನಿಂದ ಬಡದ್ರು. ನಾನೇ ಕಣ್ಣಾರೆ ನೋಡಿದರು ನೀ ನನಗೆ ಸುಳ್ಳು ಹೇಳುತ್ತೀಯಾ? ನಿನ್ನಂತ ನೀಚನನ್ನು ನಾನು ಇದುವರೆಗೂ ನೋಡೇ ಇಲ್ಲ. ಮೊನ್ನೆಯಿಂದಲೂ ನನ್ನ ಹೆಂಡತಿಯ ಮೇಲೆ ನಿನ್ನ ಸಂಶಯ ಇತ್ತು, ಅದನ್ನು ನೀನು ಮಾಡಿಸಿ ತೋರಿಸಿಬಿಟ್ಟಿಯಾ ನಾಲಾಯಕ್? ನಡೆ, ಇನ್ನು ಮುಂದೆ ನನ್ನ ಮನೆ ಇಲ್ಲ ಇರಕೊಡೋದು. ನೀನೇನು ನನ್ನ ಒಡ ಹುಟ್ಟಿದ ಅಣ್ಣನಲ್ಲ, ನನ್ನ ಬೀದಿಯಲ್ಲಿ ಬಿದ್ದಿದ್ದ ತಂದು ಸಾಕು ಮಗ ನೀನು. ಮಹೇಶ, ಯಾರಿಂದ ಈ ಮಾತು ಕೇಳಬಾರದು ಅನ್ಕೊಂಡಿದ್ನು. ಈ ಮಾತು ನೀ ಆಡತಿಯಲ್ಲೋ, ಯಾರು ನಿನಗೆ ಕಲಿಸ್ಕೊಟ್ರು ಇಂಥ ಮಾತನ್ನ? ಯಾರು ಯಾಕೆ ಹೇಳ್ತಾರೆ ನನಗೆ? ಅದೆಲ್ಲ ಗೊತ್ತಿದೆ, ನಿನ್ನ ಮೋಸದ ಚರಿತ್ರೆ. ತಮ್ಮ ಮಹೇಶ, ನಾನು ಮೋಸಗಾರನೇ ನಿಜ. ನಾನು ಬೀದಿಯಲ್ಲಿ ಬಿದ್ದ ಕೂಸೆ ನಿಜವಿರಬಹುದು, ಆದರೆ ನಾನು ಧರ್ಮವರಿತ ನಿಮ್ಮಣ್ಣನಂತೂ ನಿಜ. ನಿನ್ನನ್ನು ಬೆಳೆಸಿದ್ದು ನಿಜ, ನಿತ್ಯ ನಿನ್ನನ್ನು ಶಾಲೆಗೆ ಹೊತ್ತುಕೊಂಡು ಹೋಗಿದ್ದು ನಿಜ. ನಿನ್ನ ನೌಕರಿಗಾಗಿ ಮನೆಯಲ್ಲಿದ್ದ ಕುರಿ ಮರಿಗಳನ್ನು ಮಾರಿ ನೌಕರಿ ಹಚ್ಚಿದ್ದು ನಿಜ ಮಹೇಶ. ಇಷ್ಟೆಲ್ಲ ಮಾಡಿದ ನಾನು ನಿನ್ನ ಹೆಂಡತಿಯನ್ನು ಮೋಹಿಸುವನೆ. ನನ್ನನ್ನು ನಂಬು ತಮ್ಮ, ನನ್ನನ್ನು ನಂಬು. ನಿನ್ನ ಹತ್ತು ಕರೆಯುವ ನಾಟಕ ನನಗೆ ಬೇಕಾಗಿಲ್ಲ. ಮೊದಲು ಈ ನನ್ನ ಮನೆಯನ್ನು ಬೆಟ್ಟ ತೊಲಗೋ, ಇಲ್ಲ ಅಂದ್ರೆ ನಾನೇ ನೇಣು ಹಾಕಿಕೊಂಡು ಪ್ರಾಣನ ಬಿಡ್ತಾನೆ. ಮಹೇಶ, ಇಂಥ ಕೆಟ್ಟ ಕೆಲಸ ಮಾಡಬೇಡಪ್ಪ. ನೀವೊಬ್ಬ ಚಂದಿದ್ರೆ ಸಾಕ. ನೀ ನನ್ನ ತಮ್ಮ ದೊಡ್ಡ ಸಹಾಯ ಬದಾನಂದ್ರೆ ಅದ ನನಗೊಂದು ದೊಡ್ಡ ಬಂಗಾರು. ಈ ಹೊಲ ಮನಿ ಯಾರಿಗ್ ಬೇಕಾಗೈತು ತಮ್ಮ? ಮೊದಲು ಹೊಲ ಇತ್ತ, ಮನಿ ಇತ್ತ, ಆದ್ರೆ ನನಗೆ ದುಡಿಯೋದು ತಪ್ಪಿತ್ತು ಏನಪ್ಪ. ಹಂಗ ಮನಿ ಬಿಟ್ಟು ಹೊರಗೆ ಹೋದ್ರು ನನಗೇನು ದುಡಿಯೋದು ತಪ್ಪಂಗಿಲ್ಲ. ಆದ್ರ ನನ್ನ ಹೆತ್ತ ತಂದಿನ ಚಂದಗೆ ನೋಡ್ಕೋರಪ್ಪ, ನಿನ್ನ ಕಾಲಿಗೆ ಕರ್ಕೊಳ್ತಾನೆ. ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು. ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು. ಬೇಗೆನಿಸಿ ಬಂದು ಬಳಗವ ನೀಡಿ ಬಿಡುವರು. ಬೇಗೆನಿಸಿ ಬಂದು ಬಳಗವ ನೀಡಿ ಬಿಡುವರು. ಸಾಕೆನಿಸುವ ಜೊತೆಗೆ ಕರೆದರು. ಪರಿಣಾಮ ಐತಿ ನನಗೆ. ನಾನೇನು ಹೇಳ್ತಿ ಅವ್ವ ಹೇಳು. ಅಬ್ಬ, ಈಗ ಸಂತೋಷ ಆತ್ ನೋಡ್ರಿ ನನ್ನ ಮನಸ್ಸಿಗೆ. ಅಂತೂ ನಮ್ಮಣ್ಣ ಹೇಳಿದ ಕೆಲಸ ಸಕ್ಸಸ್ ಆಯ್ತು. ಮತ್ತೆ ಆಗತಡ ಫೋನ್ ಮಾಡ್ರಿ ನಮ್ಮ ಅಣ್ಣಗೆ. ಮಾಡೋನ್ ತಡಿ ಸ್ವಲ್ಪ. ಬಿಡ್ರಿ, ನೀವು ಬರೀ ಹಿಂಗ ಹೇಳೋದ ಆತ. ಆ ಮೈಲಾರಿ ಹೆಸರಿಗಿದ್ದ ಆಸ್ತಿ ನಾ ಸಹಿ ಯಾಕ್ರಿ ತಗೊಳ್ಳಿಲ್ಲ? ಅಪ್ಪನಲ್ಲಿ ಒಂದ್ ಸ್ವಲ್ಪ ಕೇಳೋಣ ತಡಿ. ಅಯ್ಯೋ, ಯಾಕ್ರು ಒಬ್ರಿಗೊಬ್ರು ಏನೋ ಗುಸುಗುಸು ಮಾತಾಡ್ತಿದ್ದಿರಲ್ಲ? ಯಾಕೆ? ನನ್ನ ಮಗ ಮೈಲಾರಿ ಬಂದಿದ್ನಾ? ಬಂದಿದ್ದ ಬಂದು ನನಗೆ ಹೋಳ್ಗಿ ಸೀಕರ್ನಿ ನಾ ಉಣಬಡಿಸಿ ಇವರ ಕೈಯಾಗ ಒಂದು ಖಾಲಿ ಚಂಬು ಇಟ್ಟ ಹೋದ. ಅಂದರೆ
ನಿಮ್ಮ ಮಾತಿನ ಅರ್ಥ ಒಂದು ತಿಳಿವಾತವ ನನಗ ಹಾಗಾದ್ರೆ ಕೇಳು, ಆ ನಿನ್ನ ಮೈಲಾರಿ ಇವಳನ್ನು ಬಲಾತ್ಕಾರ ಮಾಡಲಿಕ್ಕೆ ಬಂದಿದ್ದನಂತೆ. ಇವಳು ಬೇಡ ಬೇಡ ಎಂದು ಚೀರಾಡಿತಾ ಇದ್ದಾಗ ಇವಳನ್ನು ಬಾರ ಕೋಲಿನಿಂದ ಹೇಗೆ ಹೊಡೆದಿದ್ದಾನೆ ನೋಡು. ಅಪ್ಪ, ಇವಳು ಹೇಗೆ ಬಂದಿದ್ದಾಳೆ ನೋಡು ಬಾಸುಂಡೆಯನ್ನ. ಅಯ್ಯೋ ದೇವ, ನಾನಿದನ್ನು ನಂಬಲೆ. ನನ್ನ ಮಗ ಮೈಲಾರಿ ಇಂಥ ತಪ್ಪು ಮಾಡುವನಲ್ಲಮ್ಮ. ನನ್ನ ಮಗ ಇದರಲ್ಲಿ ಏನೋ ಮೋಸವಿದೆ. ಇದರಲ್ಲಿ ಮೋಸವಿದೆ. ನಾನೇ ಕಣ್ಣಾರೆ ಕಂಡರು ಇದು ಸುಳ್ಳನ, ಇದು ಮೋಸವಲ್ಲ. ತಂದೆಯಾಗಿ ನಿನ್ನ ನನಗೆ ಮಾಡುತ್ತಿರುವುದು ಮೋಸ. ಬೀದಿಯಲ್ಲಿ ಬಿದ್ದಿದ್ದ ಯಾವನೋ ಒಬ್ಬ ಭಿಕಾರಿನಿಯನ್ನು ತಂದು ಈ ಒಣೆ ನಿನ್ನ ಅಣ್ಣನನ್ನು ನನ್ನ ನಂಬಿಸಿ ನನ್ನ ಬೆನ್ನಿಗೆ ಚೂರಿ ಹಾಕ್ತೀಯಲ್ಲ, ಇದು ಮೋಸ. ಈಗ ನೀನು ನನ್ನ ತಂದೆನೇ ಅಲ್ಲ, ನನ್ನ ಹಾಲಿನಂತ ಸಂಸಾರದಲ್ಲಿ ವಿಷ ಬೆರೆಸಿದ ಕುಲಕಂಟುಕ ನೀನು. ಕುಲಕಂಟಕಡೆ, ನಾನೊಬ್ಬ ಕುಲಕಂಟಕಡೆ. ಅಯ್ಯೋ ಗುರುಚಿದ್ದಲಿಂಗ, ಅಯ್ಯೋ ನೀನೇ ಹೇಳಪ್ಪ. ಈ ನನ್ನ 2 ರೆಟ್ಟೆಯನ್ನು ಮುರಿದು ಕೂಲಿ ನಾಲಿ ಮಾಡಿದ ನಾನೊಬ್ಬ ಕುಲಕಂಟಕಡೆ. ನನ್ನ ಮಗ ದೊಡ್ಡ ಸಾಹೇಬನಾಗಿ ಬರಲೆಂದು ಇಡೀ ಊರಿನಲ್ಲಿ ಯಾರಲ್ಲಾದರೂ ಕೇಳಿ ಸಾಲ ಸೂಲ ಮಾಡಿ ನಿನ್ನ ನೌಕರಿಗೆ ಹಚ್ಚಿದನಲ್ಲ. ಅಯ್ಯೋ ನಾನೊಬ್ಬ ಕುಲಕಂಠನೇ. ಹೇಳ ಮಗನೇ ನೀನೇ. ಮೌನವಾಗದು ಸಹಜ. ಸತ್ಯ ಹೇಳಿದರೆ ಎದ್ದು ಬಂದು ಎದಿಗೆ ಒದ್ದಂತೆ. ಹೇ ನಿನ್ನ ತಾಯಿ ನಿನ್ನನ್ನು 9 ತಿಂಗಳು ಹೆತ್ತು ತನ್ನ ಹೊಟ್ಟೆಯನ್ನು ಕೈಸಿದುಕೊಂಡು ಇನ್ನೊಬ್ಬರ ಮನೆಯಲ್ಲಿ ಕೂಲಿ ನಾಲಿ ಮಾಡಿ, ಅಯ್ಯೋ ದೇವರೇ, ಇನ್ನೊಬ್ಬರ ಬಟ್ಟೆಯನ್ನು ತಿಕ್ಕಿ ಅವರ ಮುಸುರೆಯನ್ನು ತೊಳೆದು ನಿನ್ನನ್ನು ಸಾಕಿದಳಲ್ಲ. ಹೇ ನಿನ್ನ ತಾಯಿ ನಾನು ಕುಲಕಂಟಕ. ಅಯ್ಯೋ, ದಾರಿ ತಪ್ಪಿಸಿ ನೀನೇನಾದರೂ ಮಾತನಾಡಿದರೆ ಇವತ್ತೇ ನಿನ್ನ ಕರ್ಕೊಂಡು ಹೋಗಿ ಅನಾಥಾಶ್ರಮಕ್ಕೆ ಬಿಡಬೇಕಾಗುತ್ತದೆ. ಹುಷಾರ. ಅಯ್ಯೋ ದೇವ, ಎಂತಹ ಮಾತಪ್ಪ ಇದು, ಎಂತಹ. ನನ್ನನ್ನು ಅನಾಥಾಶ್ರಮಕ್ಕೆ ಸೇರ್ತೀಯಲ್ಲ. ಛೀ, ನೀ ನನ್ನ ಮಗನಲ್ಲ, ನೀನೊಬ್ಬ ಬೇರೆ ಗರತಿ ಮಗ. ಹೇ, ಈ ನನ್ನ ಒಡಲಿನ ತಾಪ ನನ್ನಿಷ್ಟು ಮರಗಸಾಕತ್ತಿ ಅಂದ್ರ ಈ ನನ್ನ ಒಡಲಿನ ತಾಪ ಒಂದೊಂದು ದಿನ ನಿನಗೆ ಬಿಡಲಿಲ್ಲ ಶಾಪ. ಅಪ್ಪ ಅಪ್ಪ, ಆ ಭಿಕಾರಿಯನ್ನು ನಂಬಿ ನನಗೆ ಮೋಸ ಹಾಕ್ತೀಯ. ಅವನ ನಿನ್ನ ಮಗನೋ ಏನ ನಾನು ನಿನ್ನ ಮಗನೋ? ಇಲ್ಲ ಹೇಳು, ಸತ್ಯವಾಗಿ ಹೇಳು. ಇಲ್ಲ ಇಲ್ಲ ಇಲ್ಲ, ಅವನೇ ನನ್ನ ಹಿರಿಯ ಮಗ. ಅವನೇ ನನ್ನ ಹಿರಿಯ ಮಗ ಕಣೋ. ಹಾಗಾದ್ರೆ ಅವನೇ ನಿನ್ನ ಮಗ ನಿಜವಾಗಿದ್ರೆ ಈ ಮನೆಯಲ್ಲಿ ಇಂದು ಆಸ್ತಿಯಲ್ಲಿ ಭಾಗ ಮಾಡಿ ನನ್ನ ಪಾಲು ನನಗೆ ಕೊಟ್ಟು ಬಿಡು. ಇಲ್ಲ ಅಂದ್ರೆ ನಿನ್ನನ್ನು ಈ ಮನೆಯಿಂದ ಹೊರಗೆ ಹಾಕಿ ಈ ಮನೆಗೆ ಕೀಲಿ ಹಾಕ್ತೀನಿ. ಈ ಮನೆಯಿಂದ ನನ್ನನ್ನು ಹೊರಗೆ ಹಾಕುವ, ಹೊರಗೆ ಹಾಕುವಷ್ಟು ಕಟಕನ ಆದೇನಪ್ಪ ನೀನು ಕಟಕನ. ಅಯ್ಯೋ ದೇವ, ಗುರು ಸಿದ್ಧಲಿಂಗೇಶ ನೀನೇ ಹೇಳಪ್ಪ. ಅಯ್ಯೋ ದುರ್ವಿ, ಎಂಥ ಸ್ಥಿತಿಯನ್ನು ತಂದಿಯಪ್ಪ ನನಗೆ, ಎಂಥ ಸ್ಥಿತಿ. ದೇವ, ಇದನ್ನು ಕಣ್ಣಾರೆ ನೋಡಿ ನಾನಿಲ್ಲಿ ಇರುವುದೇ ಬೇಡ ಬೇಡ, ಈ ಮನೆಯಲ್ಲಿ ಇರುವುದಿಲ್ಲ, ನಾನಿನ್ನು ಹೊರಟು ಹೋಗ್ತೇನೆ.
ಈಗಲೇ ಹೋಗಿ ಕೈ ಮಾಡಲಿ ರೀ ಚಾಪ್ಟರ್ ಎಲ್ಲ ಕ್ಲೋಸ್ ಆತಿಲ್ಲ ಬನ್ನಿ ಒಳಗೆ ಹೋಗೋಣ ಆ? ಒಳಗೆ ಹೋಗೋಣ ಬನ್ನಿ ಇವ್ರೆಲ್ಲ ಹೊರಗೆ ಹೋದ ಸಂತೋಷಕ್ಕೆ ಖುಷಿ ಇರ್ರಿ ಸಾಕು ಬಿಡಿ ಯಾಕೋ ನನ್ನ ಮನಸ್ಸು ಸರಿಯಿಲ್ಲ ಆ ನಿಮ್ಮ ಮನಸ್ಸು ಸರಿ ಇರ್ಲಿಕ್ಕಂದ್ರ ನನ್ನ ಸಂತೋಷಕರ ನೀವು ಸರಿ ಇರಬೇಕು ಇರ್ಲಿಕ್ಕಂದ್ರ ನಾ ಬಿಡಂಗಿಲ್ಲ ಆ. ಮನಸುನಿ ಕನಸುನಿ ಬಂಗಾರಿ ಪ್ರೀತಿಗೆ ಸೋತು ಹೋದೆನೆ ಪ್ರಾಣಿ ಪ್ರಾಣಿ ಸಿಂಗಾರಿ ನನ್ನ ಜೀವದಾರಿ ಎದೆಯ ಒಳಗ ನಿನ್ನ ಹೆಸರ ನೀಡುವಂಗ ನನಗ ಹುಸರ ಹಗಲು ರಾತ್ರಿ ನಿನ್ನ ಚಿತ್ರಿ ಮನಸ್ಸ ಬಳಗ ನೀನಂತಿ ಕೇಳಗಲತಿ ನೀನ ನನ್ನ ಜೀವದ ಮನದಿ ನನ್ನ ಪ್ರೀತಿ ಬಳಗ ನೀನು ಸಾಧುಕಾರದಿ ಮುದ್ದು ಮುದ್ದು ನನ್ನ ಮುದ್ದು ಮಾಡದಿ ನನಗ ನೀನು ಬಹಳ ಇಷ್ಟವಾಗಿ ನನ್ನ ನಿನ್ನ ಪ್ರೀತಿ ಬಾಳ ದಿನದಿಂದ ಐತಿ ದೇವರು ಕೊಟ್ಟ ವರದಲ್ಲಿ ಓ ಕಣ್ಣಾಗ ಕಣ್ಣಾಗಿತ್ತು ಕಾಯ್ತೀನಿ ಕೋಣೆ ತನಗ ಎಂದೆಂದಿಗೂ ಕಣ್ಣೀರು ಬರದಂಗ ನೀನು ಇಲ್ದ ನಾನು ಅಂತ ಮಣ್ಣಾಗು ಭಾಷಕ ನೀನು ಇಲ್ದ ನಾನು ಅಂತ ಮಣ್ಣಾಗು ಭಾಷಕ ಯಾವ ಜನ್ಮದ ಪುಣ್ಯದ ಫಲವೋ ನಂಗನಿ ಸಿಕ್ಕಿ ಹಾಡ ಮಾಡಿ ಹೇಳ್ತೀನಿ ಚಿನ್ನ ನೀನು ನನ್ನಾಗಿ ರಾಜ ರಾಣಿ ಹಂಗ ನಾವು ಕೂಡಿ ಬಾಳೋಣ ಏನೇ ಕಷ್ಟ ಬಂದರು ನಾವು ಜೊತೆಯಲ್ಲಿ ಇರೋಣ ಅವಳ ರತ್ನ ಕಂಡ ಹೊಳಿತೈತಿ ನಿನ್ನ ಅಂಗ ನೀ ನನ್ನ ಜೀವ ಕಾರಣ ಕಾಲಿಗೆ ಕಾಲು ಹಾಕಿ ಕಣ್ಣಾಗ ಕಲ್ಲು ಕಟ್ಟಿ ಹಾಕೇನ ನಿನ್ನ ಸಿಂಧೂರ ನೀ ನನ್ನ ಉಸಿರಿನೊಳಗ ಬೆರೆತು ಹೋದಿಲ್ಲ ನೀ ನನ್ನ ಉಸಿರಿನೊಳಗ ಬೆರೆತು ಹೋದಿಲ್ಲ ಜೀವ ಹೋದ್ರು ಚಿಂತೆ ಇಲ್ಲ ನೀನು ನನಗೆಲ್ಲ ಆನೆ ಮಾಡಿ ಹೇಳಿದ್ರೆ ಕೊನೆಯಿಲ್ಲ ಪ್ರೀತಿ ಮಾಡುವುದಿಲ್ಲ ತೋರಿಸಿಕೊಂಡಲ್ಲ ಏನೇ ಆದರೂ ಇನ್ನು ಮುಂದೆ ನೀನೆ ನನಗೆಲ್ಲ ಬಾ ನಾಗವೇಣಿ ಒಳಗೆ ಹೋಗೋಣ ಬಾ ನಗುದ್ ನಿನ್ನ ಇತಿಹಾಸದಾಗ ಬಂದಂಗ ಕಾಣಂಗಿಲ್ಲ ಅದು ಏನ
ಅಂತ ಕೊಟ್ಟು ಯಾರಿಗೆ ಗೊತ್ತು ನಮ್ಮ ಅಣ್ಣ ಕಲಾಪ್ರೇಮಿಗಳು ಸಹದೇವನ